ಪತ್ರ ಮತ್ತು ಇಲ್ಲಿ ನೆರೆದಿರುವಂತಹ ಬಹಳಷ್ಟು ಪತ್ರಕರ್ತರ ನಮ್ಮೆಲ್ಲರ ಬೇಸ್ಟ್ ಪ್ರೀತಿಯ ಬೇಸ್ಟ್ ನಿರಂಜನ ಮಾಡಲಿ ಸರ್ ಅವರೇ ಮತ್ತು ವಿಜಯವಾಣಿ ಪತ್ರಿಕೆಯ ಪ್ರಧಾನ ಸಂಪಾದಕರು ಮತ್ತು ನನ್ನ ಆತ್ಮೀಯರು ಆದಂತ ಮತ್ತು ಯಾವುದೇ ಸಂಸ್ಥೆಯಲ್ಲಿದ್ದರೂ ಕೂಡ ಎಲ್ಲರನ್ನ ಅಯಸ್ಕಾಂತದಂತೆ ಆಕರ್ಷಿಸುವಂತ ಒಂದು ಗುಣವನ್ನ ಹೊಂದಿರುವಂತ ಕೆ ಎನ್ ಚನ್ನೇಗೌಡರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವಂತ ಗೆಳೆಯರಾದಂತ ಗಣೇಶ್ ಅವರೇ, ವಾದ್ಯ ಹೊಡ ಅವರೇ, ಮುನರಾಜ್ ಅವರೇ, ಚಂದ್ರು ಅವರೇ, ಸುರೇಶ್ ಅವರೇ ಮತ್ತು ಇಲ್ಲಿ ನೆರೆದಿರುವಂತ ಎಲ್ಲ ಅತಿಥಿಗಳೇ, ಈ ಒಂದು ನಮ್ಮ ಇನ್ಫಾರ್ಮೇಶನ್ ಆಫೀಸರ್ ವಾರ್ತಾ ಇಲಾಖೆ ಸಹಾಯಕ ನಿರ್ದೇಶಕ ಹಿರಿಯ ಸಹಾಯಕ ನಿರ್ದೇಶಕರಾದಂತ ಚೇತನ್ ಕುಮಾರ್ ಅವರು ಬಂದಿದ್ದಾರೆ. ಹೋದ ವರ್ಷ ಅವರು ಬಂದಂತ ಸಂದರ್ಭದಲ್ಲಿ ನಾಟಕ ಮಾಡೋಣ ಅಂತ ಹೇಳಿದ್ರು. ಇನ್ನು ನಮ್ಗೆ ನಾಟಕ ಮಾಡಕ್ ಆಗ್ತಾ ಇಲ್ಲ, ಪ್ರತಿ ದಿವಸ ನಾವು ನಾಟಕ ಮಾಡೋದೇ ಆಗ್ಬಿಟ್ಟಿದೆ. ಮುಂದಿನ ಪತ್ರಿಕಾ ದಿನಾಚರಣೆ ಒಳಗಾದ್ರೂ ಅದನ್ನ ನಾಟಕ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾವು ಈ ಪತ್ರಿಕಾ ದಿನಾಚರಣೆಯನ್ನ ಹಮ್ಮಿಕೊಂಡಿರುವಂತ ಒಂದು ಉದ್ದೇಶವನ್ನ ಪ್ರಾಸ್ತಾವಿಕ ಭಾಷಣದಲ್ಲಿ ಗಣೇಶ್ ಬಹಳಷ್ಟು ಸವಿಸ್ತಾರವಾಗಿ ವಿವರಿಸಿದ್ದಾರೆ ಮತ್ತು ಮಾತನಾಡಿದಂತ ಬಹಳಷ್ಟು ಜನ ನಮ್ಮ ಪದಾಧಿಕಾರಿಗಳಿರ್ಬೋದು ಮತ್ತೆ ಅತಿಥಿಗಳಿರ್ಬೋದು ನಮ್ಮ ದಾರಿ ಏನು, ಮುಂದಿನ ದಾರಿ ಹೇಗೆ ಇರಬೇಕು ಅನ್ನುವಂಥದ್ದನ್ನ ಹೇಳಿದ್ದಾರೆ. ನಾನು ಮಾತಾಡಿದ್ರೆ ಮತ್ತೆ ಓದಬಹುದಾಗುತ್ತೆ, ಕಳೆದ 20 ವರ್ಷಗಳಿಂದ ಪ್ರತಿ ವರ್ಷ ಅಳತಲು ಇದೇ ಅಳತಲು ಮುಖ ಐತೆ ಅಳತಲು ಮಾತುಗಳು. ಹಾಗಾಗಿ ಈ ಸಾರಿ ಬಹಳಷ್ಟು ಚೆನ್ನಾಗಿ ಮಾತಾಡಿರುವಂತ ಸಂದರ್ಭದಲ್ಲಿ ಒಂದು ನಾನು ಹೇಳುವಂಥದ್ದು 25 ವರ್ಷ ಗಣೇಶ್ ಹೇಳಿದ್ರು ಅವರ ಪ್ರಾಸ್ತಾವಿಕ ಭಾಷಣದಲ್ಲಿ 24 ವರ್ಷ 24ನೇ ವರ್ಷ 25 ವರ್ಷಗಳ ಹಿಂದೆ ನಾವೇನು ಕನಸು ಕಂಡಿದ್ವಿ ಆ ಕನಸು ಇವತ್ತಿಗೆ ನನಸಾಗಿದೆ. ಯಾವುದು? ಸ್ವಂತ ಶಕ್ತಿಯ ಮೇಲೆ ಪತ್ರಕರ್ತರ ಸಂಘವನ್ನು ಬೆಳೆಸಬೇಕು, ಪತ್ರಕರ್ತರಿಗೆ ತನ್ನದೇ ಆದಂತ ಒಂದು ಮನೆಯನ್ನ ಮಾಡಬೇಕು ನಮ್ಮೆಲ್ಲ ಪತ್ರಕರ್ತರಿಗೆ ಅನ್ನುವಂಥದ್ದು ಆ ಎರಡು ಆಶಯಗಳು ಈಡೇರಿದೆ. ಇನ್ನು ಉಳಿದಿರುವಂತದ್ದು ಬಹುತೇಕ ನಮ್ಮ ಅವಧಿಯ ಕೊನೆಯ ಪತ್ರಿಕಾ ದಿನಾಚರಣೆ. ಮುಂದಿನ ವರ್ಷ ಪತ್ರಿಕಾ ದಿನಾಚರಣೆ ಬಗ್ಗೆ ಚುನಾವಣೆ ಬಂದಿರುತ್ತೆ. ಬರುವಂತ ಪದಾಧಿಕಾರಿಗಳು ಏನು ಈ ಆಶಯವನ್ನು ನಾವು ಇಟ್ಕೊಂಡು 24 ವರ್ಷಗಳಿಂದ ನಾವೇನು ಈ ಆಶಯವನ್ನು ಇಟ್ಕೊಂಡು ಮಾಡಿದ್ವಿ ಅದೇ ಆಶಯದಲ್ಲಿ ನಮ್ಮ ಹಿರಿಯರು ಶ್ರೀನಾರಾಯಣ ಸ್ವಾಮಿಗಳಿಂದ ಹಿಡಿದು ಕೃಷ್ಣಸ್ವಾಮಿಗಳು, ನರಸಿಂಹಮೂರ್ತಿಗಳು, ಆರ್ಮಗಮ್ಮವರು, ಪ್ರಭಾಕರವರು, ಪ್ರಹ್ಲಾದ್ ರಾಯರು ಇವರೆಲ್ಲ ಏನು ಆದರ್ಶಗಳನ್ನು ಇಟ್ಕೊಂಡಿದ್ರು ಆ ಆಶಯಗಳು ಇದರಲ್ಲೇ ನಾವು ಈ ಸಂಘವನ್ನ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ವೈಯಕ್ತಿಕವಾಗಿ ಕೂಡ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾವು 24 ವರ್ಷಗಳಲ್ಲಿ ನಡ್ಕೊಂಡಿದ್ದೀವಿ. ಅದೇ ರೀತಿಯ ಒಗ್ಗಟ್ಟನ್ನ ನಮ್ಮ ಮನಳ್ಳಿ ಸರ್ ಮತ್ತೆ ಚೆನ್ನೇಗೌಡರು ಕೇಳಿದ್ರು ಇಲ್ಲಿ ಒಗ್ಗಟ್ಟಿದೆಯಾ ಅಂತ. ಬಹಳ ಒಗ್ಗಟ್ಟಾಗಿದ್ದೀವಿ. ಏನು ಅಂದ್ರೆ ಸರ್, ಒಂದೇ ಪಾಲಿಸಿ ಮಾಡ್ಕೊಂಡಿರೋದು, ಸನ್ಮಾನ ಇರ್ಬೋದು, ಪದಾಧಿಕಾರಿಗಳು ಸೇರ್ಬೋದು ಅಥವಾ ಬೇರೆ ಬೇರೆ ಒಗ್ಗಟ್ಟುಗಳಿರ್ಬೋದು, ಈ ವರ್ಷ ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ ಸಿಗುತ್ತೆ ಅನ್ನುವಂತ ಒಂದು ಮನೋಭಾವ ನಮ್ಮ ಎಲ್ಲ 259 ದಿನ ಸದಸ್ಯರಲ್ಲೂ ಇರುವಂತದ್ದೇ ನಮ್ಮ ಒಂದು ಈ ದಿನಕ್ಕೆ ಈ ಒಗ್ಗಟ್ಟಿಗೆ ಕಾರಣ. ಅದನ್ನ ಮುಂದುವರ್ಸ್ಕೊಂಡು ಹೋಗೋಣ. ಮತ್ತೆ ಏನು ಈ ಸಂಘವನ್ನ ಕಳೆದ 25 ವರ್ಷಗಳಿಂದ ನಡ್ಸ್ಕೊಂಡು ಬಂದಿದೀವಿ ಅದೇ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗುವಂತ ಜವಾಬ್ದಾರಿ ಕೂಡ ಮುಂದೆ ಬರುವಂತ ತಂಡಕ್ಕೆ ಇರುತ್ತೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ವಾನಳ್ಳಿ ಸರ್ ಒಂದು ಮಾತು ಹೇಳಿದ್ರು. ಪತ್ರಕರ್ತರಿಗೆ ನಮ್ಗೆ ಗೇಟ್ ಕೀಪರ್ಗಳು ಇದ್ದಾರೆ ಅಂತ ಕನ್ನಡ ಮುದ್ರಣ ಮಾಧ್ಯಮಕ್ಕೆ ಅಂತ. ಆ ಗೇಟ್ ಕೀಪರ್ಗಳು ಇಡೀ ಪತ್ರಿಕೋದ್ಯಮಕ್ಕೆ ಬೇಕಾಗಿದೆ. ಇವತ್ತು ಇಡೀ ಪತ್ರಿಕೋದ್ಯಮಕ್ಕೆ ಆ ಗೇಟ್ ಕೀಪರ್ಗಳ ವ್ಯವಸ್ಥೆ ಬೇಕಾಗಿದೆ. ಆ ಗೇಟ್ ಕೀಪರ್ಗಳು ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ಇವತ್ತು ನಾವು ಎಷ್ಟೋ ಅನಾಹುತಗಳನ್ನ ನೋಡ್ತಾ ಇದ್ವಿ. ಅದು ವೈದ್ಯರ ದಿವಸ, ವೈದ್ಯ ಚಿಕಿತ್ಸೆ ಕೊಟ್ಟು ಎಡವಟ್ಟಾದ್ರೆ ಒಬ್ಬ ಸಾಯ್ತಾನೆ, ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಅಕೌಂಟ್ ಮಿಸ್ ಮಾಡಿದ್ರೆ ಒಬ್ಬ ಬಿಸ್ನೆಸ್ ಹಾಳಾಗೋಗ್ತಾನೆ, ಒಬ್ಬ ಇವತ್ತು ವಿಶ್ವ ಅಂಚೆ ದಿನ ಅಂತ ಅಂಚೆ ಕಾರ್ಮಿಕರ ದಿನಾಚರಣೆ ಕೂಡ ಕಾರ್ಮಿಕರ ಅಂಚೆ ಕಾರ್ಮಿಕರಿಗೂ ನಮಗೂ ಅವಿನಾಭಾವ ಸಂಬಂಧ. ಒಂದು ರೀತಿಯಲ್ಲಿ ಅವರು ಅಂಚೆ ಪತ್ರಗಳನ್ನು ತಲುಪುತ್ತಾರೆ, ನಾವು ಸುದ್ದಿಯನ್ನ ಇಲ್ಲಿಂದ ಒಂದ್ ಕಡೆಯಿಂದ ಒಂದ್ ಕಡೆ ಇದ್ ಮಾಡ್ತೀವಿ. ನಾವೇನಾದ್ರೂ ಎಡವಟ್ಟು ಮಾಡ್ತೀವಿ ಅಂತಂದ್ರೆ ಇಡೀ ಸಮಾಜಕ್ಕೆ ಹಾನಿ ಆಗುತ್ತೆ. ಆ ರೀತಿಯ ಹಾನಿಗಳು ಆಗದೆ ಇರೋ ರೀತಿಯಲ್ಲಿ ನಾವು ಕಾರ್ಯನಿರ್ವಹಿಸಿದ್ರೆ ಅದೇ ನಾವು ಈ ಪತ್ರಿಕೋದ್ಯಮಕ್ಕೆ ನಮ್ಮ ವೃತ್ತಿಗೆ ಕೊಡುವಂತ ಒಂದು ಮನ್ನಣೆ ಅಂತ ಹೇಳ್ತಾ ಇಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ. ಅವ್ರನ್ನ ಅಭಿನಂದಿಸ್ತಾ ಅವ್ರ ಜೊತೆಗೆ ನಮ್ಮ ಅವರ ತಾಯಿಯಂದ್ರನ್ನ ನಾನು ಅಭಿನಂದಿಸ್ತೀನಿ. ಯಾಕೆಂದ್ರೆ ಪ್ರತಿ ವರ್ಷ ಹೇಳ್ತಾ ಇರ್ತೀನಿ, ನಾವು ಬೆಳಗ್ಗೆ ಮನೆ ಬಿಟ್ಟು ಹೋದ್ವಿ ಅಂತಂದ್ರೆ ರಾತ್ರಿ ಮಕ್ಕಳು ಏನ್ ಮಾಡ್ತಾರೆ, 8ನೇ ಕ್ಲಾಸ್ ಓದ್ತಾ ಇದ್ದಾರೆ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ದಿರುವಂತ ಸಂದರ್ಭದಲ್ಲಿ ಆ ಮಕ್ಕಳು 90% ಬಂದಿರುವಂತ ಮಕ್ಕಳು ಬಹಳ ಚೆನ್ನಾಗಿದ್ದಾರೆ. ಬಹಳ ಖುಷಿಯಂತ ವಿಚಾರ, ಖುಷಿಯಾದಂತ ವಿಚಾರ. 90% ಎಲ್ಲಾ 90% ಬರೋ ರೀತಿಯಲ್ಲಿ ಆಗ್ಬೇಕು ಮುಂದಿನ ಪ್ರತಿಭಾ ಪುರಸ್ಕಾರಗಳಲ್ಲಿ. 60-70 ಇಲ್ಲದೆ 90% ಬರುವಂತದ್ದು ಆ ತರ ಮಾಡಿರುವಂತ ತಾಯಿಯಂದರಿಗೆ ಕೂಡ ನಮ್ಮ ಪತ್ರಕರ್ತರ ಮನೆಯವರು ಏನಿದ್ದಾರೆ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಮಕ್ಕಳಿಗೆ ಒಂದೇ ಒಂದು ಕಿವಿಮಾತು. ಮೊದಲು ಹೇಳ್ತಾ ಇದ್ರು ಮೇಷ್ಟ್ರು ಅಂದ್ರೆ ಬಡ ಮೇಷ್ಟ್ರು, ಮೇಷ್ಟ್ರ ಆಗ್ಬೇಡ ಅಂತ. ಇದೇ ರೀತಿಯಲ್ಲಿ ಪತ್ರಕರ್ತರಿಗೂ ಮೇಷ್ಟ್ರಿಗೆ ಪತ್ರಕರ್ತರಿಗೆ ಹೆಣ್ಣು ಕೊಡಲ್ಲ ಅನ್ನುವಂತ ಪರಿಸ್ಥಿತಿನೇ ಇತ್ತು. ಆದ್ರೆ ಚನ್ನೇಗೌಡರು ಹೇಳಿದ್ರು ಇವತ್ತು ಪತ್ರಿಕೋದ್ಯಮದ ವಿಸ್ತಾರ ತುಂಬಾ ವಿಸ್ತಾರವಾಗಿ ಬೆಳೆದಿದೆ. ಬರೀ ಒಂದು ಲೋಕಲ್ ಪೇಪರ್ಗೆ ರಿಪೋರ್ಟರ್ ಆಗ್ಬೇಕು ಅಥವಾ ಟಿವಿ ಚಾನಲ್ ರಿಪೋರ್ಟರ್ ಆಗ್ಬೇಕು ಅನ್ನುವಂತ ಒಂದು ಪರಿಮಿತಿ ಇಲ್ಲ. ಇವತ್ತಿನ ಜಾಗತಿಕ
ಮಟ್ಟದಲ್ಲಿ ಈ ಪತ್ರಿಕೋದ್ಯಮ ವಿಸ್ತಾರ ಆಗಿರುವಂತಹ ಸಂದರ್ಭದಲ್ಲಿ, ಜಾಗತಿಕ ಅವಕಾಶಗಳು ಕೂಡ ಬಹಳಷ್ಟು ಇರುವಂತಹ ಸಂದರ್ಭದಲ್ಲಿ, ನಾನು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಅಥವಾ ಬೇರೆ ಇನ್ನೇನು ಆಗ್ಬೇಕು ಅನ್ನೋ ಜೊತೆಗೆ ಪತ್ರಕರ್ತ ಆಗ್ಬೇಕು ಅನ್ನುವಂತ ಒಂದು ಆಸೆಯನ್ನು ಕೂಡ ಇಟ್ಕೊಂಡಾಗ, ಆದ್ರೆ ರೀತಿಯ ಆಸೆಯನ್ನು ಇಟ್ಕೊಂಡು ಪತ್ರಿಕೋದ್ಯಮವನ್ನ ಬೆಳೆಸುವಂತದ್ದು, ನಿಮ್ಮದೇ ರೀತಿಯಲ್ಲಿ ನೀವು ಪತ್ರಿಕೋದ್ಯಮದಲ್ಲಿ ಬೆಳೆಯಲಿಕ್ಕೆ ಅವಕಾಶಗಳು ಬೇಕಾದಷ್ಟಿದೆ. ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ ಬೆಳೆಯುವಂತದ್ದು, ನಮ್ಮ ಕಾಮರೂಪಿ ಪ್ರಭಾಕರ್ ಅವರು ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಕಾಮರೂಪಿ ಇದರಲ್ಲಿ ನಮ್ಮ ಸೌತ್ ಆಫ್ರಿಕಾದಲ್ಲಿ, ಅಲ್ಲಿ ಅಸ್ಸಾಂ ಗೋನಾ ಜಿಲ್ಲೆಯವರಾದ್ರೂ ಕೂಡ ಅಸ್ಸಾಂನಲ್ಲಿ ಅವರ ಹೆಸರಲ್ಲೇ ಒಂದು ಜಿಲ್ಲೆಗೆ ಹೆಸರಿಡುವಂತ ಒಂದು ರೀತಿಯಲ್ಲಿ ಅವರು ಇದಾದ್ರು. ಮತ್ತೆ ಸೌತ್ ಆಫ್ರಿಕಾದೊಳಗೆ ನೆಲ್ಸನ್ ಮಂಡೇಲಾನ ಫಸ್ಟ್ ಇಂಟರ್ವ್ಯೂ ಮಾಡಿದಂತ ವ್ಯಕ್ತಿ ಕಾಮರೂಪಿಗಳು, ಅಂತ ರೀತಿಯಲ್ಲಿ ಬೆಳೆಯೋದಕ್ಕೆ ಅವಕಾಶ ಇದೆ. ಸಚ್ಚಿ ರೀತಿಯಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬೆಳೆಯುವಂತ ಅವಕಾಶಗಳು ಇರುವಂತ ಸಂದರ್ಭದಲ್ಲಿ, ಪತ್ರಕರ್ತರ ಮಕ್ಕಳು ಪತ್ರಕರ್ತರಾಗಲಿಲ್ಲ ಅನ್ನೋಂತ ಒಂದು ಮನೋಭಾವ ಇಟ್ಕೋಬೇಡಿ. ನೀವು ಪತ್ರಕರ್ತರಾಗಿ, ಬಹಳಷ್ಟು ಪತ್ರಕರ್ತರಾಗಿ ಬೆಳೆಯಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಏನು ಆಗಮಿಸಿದ್ದೀರಾ, ನೀವೆಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ನಮ್ಮ ಕೆ ವಿ ಪ್ರಭಾಕರ್ ಅವರು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು. ನಾನು ಪ್ರಭಾಕರ್ ಬಗ್ಗೆ ಪ್ರತಿ ವರ್ಷ ಅನ್ಕೊಂತೀನಿ, ಈ ಸರಿ ಲಾಸ್ಟಮ ಪ್ರಭಾಕರ್ ನೆಕ್ಸ್ಟ್ ಎಲ್ಲ ಬೇರೆ ಬೆಳೆಯೋಣ ಅಂತ ಅನ್ಕೊಂತೀವಿ. ಆದ್ರೆ ಈ ದೇವಸ್ಥಾನಕ್ಕೆ ಹೋದಾಗ ನಾವು ದೇವ್ರನ್ನ ಕೇಳ್ಕೊಂತೀವಿ, ಇದೊಂದೇ ಡಿಮ್ಯಾಂಡು, ಇದೊಂದು ನೆರವೇರಿಸ್ಬಿಟ್ಬಿಡಿ, ಇದೇನ್ ಕೇಳಲ್ಲ ನಿನ್ನ ಅಂತ. ಆದ್ರೆ ಮರದಿನ ಸಭೆ ಹೋಗೋದಕ್ಕೆ ಡಿಮ್ಯಾಂಡ್ ಸಾಲ್ವ್ ಆಗ್ತಾರೆ, ಇನ್ನೊಂದು ಡಿಮ್ಯಾಂಡ್ ಎತ್ಕೊಂಡು ಹೋಗಿರ್ತೀವಿ. ಆದ್ರೆ ನಮ್ಮ ಪ್ರಭಾಕರ್ ಹತ್ರ ಈ ಆಯ್ತಪ್ಪ ಪ್ರಭಾಕರ್ ಇದೊಂದು ಕೆಲಸ ಮಾಡ್ಬಿಟ್ಬಿಡು ನಾವು ಅಂತ ಹೇಳ್ತೀವಿ. ಆದ್ರೆ ಹೊರತುಕೊಂಡು ಡಿಮ್ಯಾಂಡ್ ಇದ್ದೇ ಇರುತ್ತೆ ನಮ್ದು. ಲಾಸ್ಟ್ ಟೈಮ್ ಬಸ್ ಪಾಸ್ ನಾವೇ ಇಲ್ಲೇ ಕೋಲಾರದಲ್ಲೇ ನಾವು ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದಾಗ ಅಂತ ಹೇಳ್ದ, ಒಂದು ವರ್ಷದಲ್ಲಿ ನಾನು ಇದನ್ನು ಮಾಡ್ತೀನಿ ಅಂತೇಳಿ ಬಸ್ ಪಾಸ್ ವ್ಯವಸ್ಥೆ ಕೂಡ ಆಗಿದೆ, ರೂಲ್ಸ್ ಫ್ರೇಮ್ ಆಗ್ತಾ ಇದೆ ಇವಾಗ. ಅದೇ ರೀತಿಯಲ್ಲಿ ಮೊನ್ನೆ ನಮ್ಮ ಪತ್ರಕರ್ತರಿಗೆ ಸಣ್ಣ ಪತ್ರಿಕೆಗಳಿಗೆ ಒಂದು ಮಾರಕವಾದಂತಹ ಒಂದು ಇದನ್ನ ಆರ್ಡರ್ ಇಶ್ಯೂ ಆದಾಗ ಇಮಿಡಿಯೇಟ್ ಆಗಿ ಹೋಗಿ ಹೇಳಿದ ತಕ್ಷಣ 10 ಗಂಟೆಯಲ್ಲಿ ಆರ್ಡರ್ ವಾಪಸ್ ತಗೊಳ್ಳುವಂತ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಇನ್ನೊಂದು ದೊಡ್ಡ ಡಿಮ್ಯಾಂಡ್ ಇದೆ. ಇನ್ನೊಂದು ಪ್ರಭಾಕರ್ ಆಡ್ಬೇಕಾಗಿರುವಂತದ್ದು ನಮ್ಮ ಕಲ್ಯಾಣ ನಿಧಿಗೆ 25 ಲಕ್ಷ ರೂಪಾಯಿ ಟೇಬಲ್ ಇಂದ ಟೇಬಲ್ಗೆ ಬಯಸುತ್ತಾ ಇದೆ, ಅದನ್ನ ಮಾಡ್ಕೊಡ್ಬೇಕು. ಪ್ರಭಾಕರ್ ಬರ್ತಾ ಇದ್ದಾರೆ, ಇನ್ನೇನು ಒಂದು 10-15 ನಿಮಿಷದಲ್ಲಿ ಬಂದು ಜಾಯ್ನ್ ಆಗ್ತಾರೆ ನಮ್ಗೆ. ನಾವು ಮಧ್ಯಾಹ್ನದ ಅವಧಿಯಲ್ಲಿ ಪ್ರಭಾಕರ್ ಜೊತೆಗೆ ಏನು ನಮ್ಮ ಇದೇನಿದೆ ಸಂವಾದವನ್ನ ನಡೆಸೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಿಮ್ಮೆಲ್ಲರಿಗೂ ವಂದಿಸಿ, ಮತ್ತೆ ಮತ್ತೆ ಈ ರೀತಿಯ ಕಾರ್ಯಕ್ರಮಗಳು, ಈ ರೀತಿಯ ಹಬ್ಬಗಳು ಸಮೃದ್ಧವಾಗಿ ನಡೀಲಿ, ಆ ರೀತಿಯಲ್ಲಿ ನಮ್ಮ ಎಲ್ಲ ಒಗ್ಗಟ್ಟನ್ನ ಕಾಪಾಡ್ಕೊಳ್ಳೋಣ, ನಮ್ಮ ಇಡೀ ಪತ್ರಿಕೋದ್ಯಮದ ಗಟ್ಟಿತನ ಏನಿದೆ ಅದನ್ನ ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸರ್ವರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ 2 ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.